ಫ್ರೆಂಡ್ಸ್, ನನ್ನ ಚಾನಲ್ನಲ್ಲಿ ಸ್ವಾಗತ. ಇವತ್ತು ನಾನು ಮೂಲಂಗಿ ಸ್ಟಫ್ಡ್ ಪರೋಟ ಮಾಡ್ತಾ ಇದ್ದೀನಿ. ಇದಕ್ಕಾಗಿ ಮೂಲಂಗಿ ಹೆಸಿಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಇದರ ನೀರನ್ನು ಹಿಂಡ್ತಾ ಇದ್ದೀನಿ. ಸ್ಟಫಿಂಗಿಗೇನು ಧನಿಯಾ ಪುಡಿ, ಜೀರಿಗೆ ಪುಡಿ, ಗರಂ ಮಸಾಲ, ಇದು ಸ್ವಲ್ಪ ಅಮಚೂರ್ ಪೌಡ್ರು, ಮತ್ತೆ ಉಪ್ಪನ್ನು ಹಾಕೋತಿಲ್ಲ. ಇದು ಹಸಿಮೆಣಸು, ಇದು ಕೊತ್ತಂಬರಿ ಸೊಪ್ಪು, ಇವೆಲ್ಲ ಸ್ಟಫಿಂಗಿಗೆ. ಕೊತ್ತಂಬರಿ ಸೊಪ್ಪು ಬೇಕಾದ್ರೆ ಮಾತ್ರ ಹಾಕೋಬಹುದು. ಈಗ ಹಿಟ್ಟು ಕಲಸ್ಕೊತಾ ಇದ್ದೇನೆ. ಇದು ಮೂಲಂಗಿಯನ್ನು ಹಿಂಡಿದ ಜ್ಯೂಸ್. ಸ್ವಲ್ಪ ನೀರು ಇದು ಹಾಕಿ ಹಿಟ್ಟು ಕಲಸ್ಕೊತೀನಿ. ಹೀಗೆ ಬೇಕಾದ್ರು ಮಾಡ್ಕೋಬಹುದು, ಇಲ್ಲ ಎರಡು ಗೋಲಿ ಮಾಡಿ ಹಾಗೆ ಬೇಕಾದ್ರು ಮಾಡ್ಕೋಬಹುದು. ಮಧ್ಯ ಸ್ಟಫಿಂಗ್
ಹಾಕಿ ಮೇಲ್ಗಡೆಯಿಂದ ಸ್ವಲ್ಪ ಸಣ್ಣ ಉರಿಯಲ್ಲಿ ಕ್ರಿಸ್ಪಿ ಆಗಿರೋದು ಒಳಗಡೆಯಿಂದ ಸ್ಟಫಿಂಗ್. ಇನ್ನೊಂದು ತರದಲ್ಲಿ ಮೂಲಂಗಿ ಪರಾಟ ತಯಾರಾಗಿದೆ.